ಕೊಪ್ಪಳದ ಗಂಗಾವತಿಯಲ್ಲಿ ನೆರೆ ಸಂತ್ರಸ್ತರಿಗೆ ನೀಡಲಾಗಿದ್ದ ಆಹಾರ ಧಾನ್ಯಗಳ ವಿತರಣೆ ಸಮರ್ಪಕವಾಗಿ ಆಗಿಯೇ ಇಲ್ಲ. ಯಾವುದೋ ಕೊಠಡಿಯಲ್ಲಿ ಹಾಕಿಟ್ಟು ಅಧಿಕಾರಿಗಳು ಬೇಜವಾಬ್ದಾರಿ ತೋರಿದ್ದಾರೆ. ಗಂಗಾವತಿಯಲ್ಲಿ ಸಂತ್ರಸ್ತರಿಗೆ ಸೇರದ ಪರಿಹಾರ, ನೊಂದವರ ಹೊಟ್ಟೆ ಸೇರದೆ ಕೊಳೆಯುತ್ತಿದೆ ದವಸ ಧಾನ್ಯ. ಇದು ಕೊಪ್ಪಳದ ಗಂಗಾವತಿಯಲ್ಲಿ ಸಂಗ್ರಹ ಮಾಡಿರೋ ಆಹಾರ ಧಾನ್ಯಗಳು. ಪ್ರವಾಹಕ್ಕೆ ಸರ್ಕಾರ ಇನ್ನೂ ಸ್ಪಂದಿಸಿಲ್ಲ. ಆದರೆ ರಾಜ್ಯದ ಜನ ಕೈಲಾಸ ಸಹಾಯ ಮಾಡಿ ಸಂತ್ರಸ್ತರ ಸಹಾಯಕ್ಕೆ ನಿಂತಿದ್ರು. ಆಹಾರ ಧಾನ್ಯ ಅಗತ್ಯ ವಸ್ತುಗಳನ್ನ ಸಂಗ್ರಹ ಮಾಡಿ ಕಳುಹಿಸಿದ್ರು. ಇದನ್ನ ನೊಂದವರಿಗೆ ತಲುಪಿಸದ ಅಧಿಕಾರಿಗಳು ಮಾತ್ರ ತಾಲೂಕು ಪಂಚಾಯಿತಿಯ ಹಿಂದಿನ ಸಾಮರ್ಥ್ಯ ಸೌಧ ಕೊಠಡಿಯಲ್ಲಿ ಶೇಖರಣೆ ಮಾಡಿಟ್ಟು ಧೂಳು ಹಿಡಿಸುತ್ತಿದ್ದಾರೆ. ಕಷ್ಟದಲ್ಲಿರುವ ಜನಗಳಿಗೆ ಮಿಡಿಯುವಂತ ಹೃದಯಗಳು ಏನು ವಸ್ತುಗಳನ್ನ ಸಂಗ್ರಹ ಮಾಡಿ ದಾನ ರೂಪದಲ್ಲಿ ಕೊಟ್ಟರು. ಇವರು ನಿರ್ಲಕ್ಷ್ಯತೆಯಿಂದ ತಮ್ಮ ಸ್ವಾರ್ಥಕ್ಕಾಗಿ ಇಲ್ಲಿ ಇಟ್ಕೊಂಡು ಕೂತಿದಾರಲ್ಲ, ಈ ಮೂರ್ನಾಲ್ಕು ತಿಂಗಳ ಇಲ್ಲಿ ಇಟ್ಕೊಂಡು ಕೂತಂತ ಶಾಸಕರಿಗೆ ಮತ್ತು ತಹಶೀಲ್ದಾರಿಗೆ ಗಂಗಾವತಿ ತಹಶೀಲ್ದಾರಿಗೆ ಗಂಗಾವತಿ ಶಾಸಕರಿಗೆ ತಾಲೂಕು ಪಂಚಾಯತಿ ಇ ಒ ಅಧಿಕಾರಿಗಳಿಗೆ ಸರ್ಕಾರಿಯವರಿಗೆ ತಕ್ಕ ಶಾಸ್ತಿಯನ್ನು ಮಾಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ತೇನೆ. ಮೂರ್ನಾಲ್ಕು ತಿಂಗಳ ಹಿಂದೆ ನೂರಾರು ಕ್ವಿಂಟಲ್ ಅಕ್ಕಿ ಸಂಗ್ರಹವಾಗಿದೆ. ಉಡುಪುಗಳು, ಹಾಸಿಗೆ, ಹೊದಿಕೆಗಳನ್ನ ಕೂಡ ಜನ ಕೊಟ್ಟಿದ್ರು. ಇತ್ತ ಜನ ನೆರೆ ಸಂತ್ರಸ್ತರಿಗೆ ನಾವು ನೀಡಿದ ಅಲ್ಪ ಸಹಾಯ ಮುಟ್ಟತೆ ಅಂದುಕೊಂಡವರಿಗೆ ಇಲ್ಲಿನ ಅಧಿಕಾರಿಗಳು ತಣ್ಣೀರೆರಚಿದ್ದಾರೆ. ಜೊತೆಗೆ ಇಲ್ಲಿರೋ ಅಕ್ಕಿಯನ್ನ ಮಾರಿಕೊಳ್ತಿದ್ದಾರಾ ಅನ್ನೋ ಅನುಮಾನ ಹುಟ್ಟಿಕೊಂಡಿದೆ. ಮೂರು ತಿಂಗಳ ನಾಲ್ಕು ತಿಂಗಳ ಕಳೆದ್ರು ಸಹ ಇವರು ಇನ್ನವರೆಗೂ ಇದನ್ನ ಇಲ್ಲಿ ಸ್ಟಾಕ್ ಇಟ್ಟುಕೊಂಡು ಆಮೇಲೆ ನೋಡಗಟ್ಟಲೆ ಕೊಟ್ಟಿರುವಂತಹ ಅಕ್ಕಿಗಳು ಏನಾಗಿವೆ ಕಾಣಿಸ್ತಾ ಇಲ್ಲ. ಆದ್ರೆ ಈ ಸಮಗ್ರಗಳನ್ನ ಇಲ್ಲೇ ಇಟ್ಕೊಂಡು ಕೂತ್ಕೊಂಡಿದ್ದಾರಲ್ಲ, ಸಮವಸ್ತ್ರಗಳನ್ನ ಇಲ್ಲೇ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಅಲ್ಲಿ ಬಟ್ಟೆಯಿಂದ ಒಂದೇ ಜೊತೆ ಬಟ್ಟೆಯಲ್ಲಿ ಜೀವನ ಮಾಡ್ತಿರುವಂತಹದ್ದು ಈ ದೃಶ್ಯ ಇವರು ಈ ಅಧಿಕಾರಿಗಳು ಕಾಣಿಸ್ತಾ ಇಲ್ವಾ? ಚೇತರಿಸಿಕೊಳ್ಳಲಾಗದಷ್ಟರ ಮಟ್ಟಿಗೆ ಪ್ರವಾಹ ಬದುಕು ಕಸಿದಿದೆ. ಇದರ ನಡುವೆ ಅಧಿಕಾರಿಗಳ ನಿರ್ಲಕ್ಷ್ಯವೂ ಕಾಡ್ತಾ ಇದೆ. ಮುಕಡಕತ್ತಿ, ಪಬ್ಲಿಕ್ ಟಿವಿ, ಕೊಪ್ಪಳ.